ಹಾಯ್ ಹಲೋ ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಮೋನಿಕಾ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಐ ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವೀಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ನಾನಿವತ್ತು ತಿಂಡಿಗೆ ರೊಟ್ಟಿ ಮಾಡಿ ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀನಿ. ಹಾಗೆ ನೀವು ನೋಡಿದ್ರಲ್ಲ, ನನ್ನ ಆಂಟಿ ಮತ್ತು ಕ್ಯಾಂಟಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದಾರೆ. ನಾನು ಎಲ್ಲಿ ಇರ್ತೀನೋ ಅಲ್ಲೇ ಇರ್ತಾರೆ. ಒಟ್ಟಿನಲ್ಲಿ ನನ್ನ ಬಿಟ್ಟು ಆ ಕಡೆ ಈ ಕಡೆ ಹೋಗ್ತಾ ಇಲ್ಲ. ನೋಡಿ, ನಾನು ಮಿಷಿನಲ್ಲಿ ಮಾಡ್ತಾಯಿದ್ದೀನಿ. ಕೈಯಲ್ಲಿ ತಟ್ಟುತ್ತಾ ಇಲ್ಲ, ಮಿಷಿನಲ್ಲಿ ಮಾಡ್ತಾ ಇರೋದು. ಈ ರೊಟ್ಟಿನ 2 ದಿನ ಬೇಕಾದರೆ ಇಟ್ಕೊಬೋದು ಸ್ನೇಹಿತರೆ. ನಾವೇನಾದರೂ ಊರಿಗೆ ಹೋಗಬೇಕು ಅನ್ನೋದಾದರೆ ನಾವು ಮೊದಲೇ ಮಾಡಿಟ್ರೆ ಅವರು ತಿನ್ನೋ ಟೈಮಲ್ಲಿ ಇನ್ನು ಆಫ್ ಬೇಯಿಸ್ಬೋದು. ಅರ್ಧ ಬೇಯಿಸಿರ್ತೀವಿ, ಇನ್ನು ಅರ್ಧ ತಿನ್ನೋ ಟೈಮಲ್ಲಿ ಬೇಯಿಸ್ಕೊಬೋದು. ಇದು ಮಲೆನಾಡು ಕಡೆ ಮಾಡೋ ಥರ ರೊಟ್ಟಿ ಮಾಡ್ತಾಯಿದ್ದೀನಿ. ನಮ್ಮ ಅತ್ತೆ ಮನೆ ಕಡೆ ಮಾಡೋ ಥರ ಮಾಡ್ತಾಯಿದ್ದೀನಿ. ಇದು 2 ದಿನ ಬೇಕಾದ್ರೆ 3 ದಿನ ಇಟ್ಕೊಂಡು ತಿನ್ಬೋದು. ಈ ಥರ ರೊಟ್ಟಿ ಮಾಡಿದ್ರೆ ಅರ್ಧ ಬೇಯಿಸಿರ್ತೀವಿ ಅಷ್ಟೇ, ಇನ್ನು ಅರ್ಧ ತಿನ್ನೋ ಟೈಮಲ್ಲಿ ಬಿಸಿ ಮಾಡ್ಕೊಬೋದು. ನೋಡಿ, ಈ ಥರ ಪ್ಲಾಸ್ಟಿಕ್ ಶೀಟಲ್ಲಿ ಇಟ್ಕೊಂಡು ಒತ್ತಬೇಕು. ತುಂಬ ಚೆನ್ನಾಗಿ ಬರುತ್ತೆ. ರೊಟ್ಟಿ ತಟ್ಟಕ್ಕೆ ಬರಲ್ಲ ಅನ್ನೋರು ಈ ಥರ ಮಿಷಿನ್ನ ಬಳಸಿ ರೊಟ್ಟಿ ಮಾಡ್ಬೋದು ಈಸಿಯಾಗಿ. ಮತ್ತು ಗ್ಯಾಸ್ ಸ್ಟವ್ ಅದು ಇದು ಏನೂ ಗಲೀಜಾಗಲ್ಲ. ನಾವು ಕೈಯಲ್ಲಿ ತಟ್ಟಿ ಮಾಡೋದ್ರಿಂದ ಅಡುಗೆ ಮನೆ ಮತ್ತು ಗ್ಯಾಸ್ ಸ್ಟವ್ ಎಲ್ಲ ಗಲೀಜಾಗುತ್ತೆ. ಈ ಥರ ಮಿಷಿನಲ್ಲಿ ಮಾಡೋದ್ರಿಂದ ಸ್ಟವ್ ಹತ್ರ ಏನೂ ಗಲೀಜಾಗಲ್ಲ ಮತ್ತು ಕ್ವಿಕ್ಕಾಗೂ ಮಾಡ್ಕೊಬೋದು. ಹಾಗೆ ನೋಡಿ, ನೀವು ನೋಡ್ತಾ ಇದ್ದೀರ, ನಾನು ಇದಕ್ಕೆ ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ. ಬೆಳಗ್ಗೆನೇ ಮಕ್ಕಳು ಬೇಗ ಸ್ಕೂಲ್ಗೆ ಹೋಗೋದ್ರಿಂದ ಅರ್ಜೆಂಟಿಗೆ ಯಾವುದು ಬೇಗ ತಿಂಡಿ ಆಗುತ್ತೋ ಅದನ್ನು ಏನಾದರೂ ಒಂದು ಡೈಲಿ ಒಂದೊಂದು ಸ್ಪೆಷಲ್ ಮಾಡ್ತಾನೆ ಇರಬೇಕು. ಇವತ್ತು ಮಾಡಿದ್ದು ನಾಳೆ ಮಾಡಿದ್ರೆ ಅದೇನಾ ಅಂತಾರೆ. ತಿಂಡಿ ಮಾಡೋದೇ ಒಂದು ದೊಡ್ಡ ಕೆಲಸ ಎಲ್ಲ ಅಮ್ಮಂದ್ರಿಗೂ. ಇವ್ರನ್ನ ನೋಡಿ, ನನ್ನ ಬಿಟ್ಟು ಆ ಕಡೆ ಈ ಕಡೆ ಹೋಗೋದೇ ಇಲ್ಲ. ನನಗೆ ಭಯ ತಿರುಗೋದಕ್ಕೆ ಆ ಕಡೆ ಈ ಕಡೆ ಎಲ್ಲಿ ತುಳಿದು ಬಿಡ್ತೀನೋ ಅನ್ನೋ ಭಯ. ಆ್ಯಂಡಿ ಮತ್ತು ಕ್ಯಾಂಡಿ ಆ ಕಡೆ ಈ ಕಡೆ ಒಬ್ಬೊಬ್ಬರು ಕೂತ್ಕೊಂಡ್ಬಿಟ್ಟಿದ್ದಾರೆ. ನೋಡಿ, ಆ್ಯಂಡಿ ಇವಳು, ಈ ಕಡೆ ಇರೋವಳು ಕ್ಯಾಂಡಿ ಕೂತ್ಕೊಂಡ್ಬಿಟ್ಟಿದ್ದಾಳೆ. ನೋಡಿ, ನಾನು ಹೇಳಿದ್ನಲ್ಲ, ರೊಟ್ಟಿ ಅರ್ಧ ನಾನು ಹಂಚಿನ ಮೇಲೆ ಬೇಯಿಸಿದರೆ ಇನ್ನು ಅರ್ಧ ಈಗ ಡೈರೆಕ್ಟು ಒಲೆ ಮೇಲೆ ಇಡೋದು. ಕೆಂಡದೊಲೆ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಈ ರೊಟ್ಟಿ. ಕೆಂಡದೊಲೆ ಇಲ್ವಲ್ಲ, ಹಾಗಾಗಿ ಈ ಥರ ಅರ್ಧಂಬರ್ಧ ನಾವು ಹಂಚಿನ ಮೇಲೆ ಬೇಯಿಸಿರ್ತೀವಿ, ಇನ್ನು ಅರ್ಧ ಡೈರೆಕ್ಟು ಬೆಂಕಿನಲ್ಲಿ ಬೇಯಿಸೋದ್ರಿಂದ ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ ರೊಟ್ಟಿ. ಇದು ರೊಟ್ಟಿ ಎಲ್ಲ ಮಾಡಾಯಿತು. ಈಗ ನಾನು ನನ್ನ ಮಗನಿಗೆ ಹಾಕ್ಕೊಟ್ಟಿದ್ದೀನಿ ರೊಟ್ಟಿ, ಬೀಟ್ರೋಟ್ ಪಲ್ಯ ಮತ್ತು ಸ್ವಲ್ಪ ಬೆಣ್ಣೆ ಹಾಕಿ ಕೊಟ್ಟು. ನೋಡಿ ಹೇಗೆ ಕಿತ್ತಾಡ್ತಾ ಇದ್ದಾರೆ ಅಂತ. ಮನೆಯಲ್ಲಿ ಮಕ್ಕಳಿದ್ರೆ ಅವರು ಕಿತ್ತಾಡ್ತಾ ಇರ್ತಾರೆ, ಅವ್ರು ಸ್ಕೂಲ್ಗೆ ಹೋದ್ಮೇಲೆ ಇವ್ರು ಕಿತ್ತಾಡ್ತಾ ಇರ್ತಾರೆ. ಈಗ ನಾನು ಆ್ಯಂಡಿಗೆ ಮತ್ತು ಕ್ಯಾಂಡಿಗೆ ಫುಡ್ನ ರೆಡಿ ಮಾಡಬೇಕು ಸ್ನೇಹಿತರೆ. ಸೆರೆಲಾಕ್ನ ಕೊಡ್ತೀನಿ ಒನ್ ಟೈಮ್ ಅಂತ ಹೇಳಿದ್ದೆ, ಮತ್ತು ಒಂದು ಸಲ ಮೊಸರು ಕೊಡ್ತೀನಿ ಅಂತ ಹೇಳಿದ್ದೆ. ನಾನು ರಾಗಿ ಸರಿ ಕೊಡೋಣ ಅಂಥೇಳಿ ನಾನು ನನ್ನ ಶಿಡ್ಸು ಪಪ್ಪಿಗಳಿಗೆ ರಾಗಿ ಸರಿ ಮಾಡೋದಕ್ಕೆ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ರಾಗಿ ಹಿಟ್ಟನ್ನ ಹಾಗೆ ಡೈರೆಕ್ಟ್ ಕೊಟ್ಟರೆ ಅವ್ರಿಗೆ ಜೀರ್ಣ ಆಗೋಲ್ಲ, ಇನ್ನೂ ಚಿಕ್ಕ ಮರಿಗಳಾಗಿರೋದ್ರಿಂದ ಈ ಥರ ನಾನು ಬಟ್ಟೆನಲ್ಲಿ ಹಿಟ್ಟನ್ನ ಜಲಿಸಿ ಮಕ್ಕಳಿಗೆ ಹೇಗೆ ನಾವು ಸರಿ ಮಾಡ್ತೀವೋ ಆ ಥರ ಸರಿ ಮಾಡಿಬಿಟ್ಟು ಕೊಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಹಿಟ್ಟನ್ನ ಜಲಿಸಿದ್ದೀನಿ. ಈಗ ಹೇಗೆ ಹಿಟ್ಟು ನೋಡಿ ಇಷ್ಟು ವೈಟಾಗಿ ಬಂದಿದೆ. ಇದು ಬೇಗ ಜೀರ್ಣ ಆಗುತ್ತೆ ಸ್ನೇಹಿತರೆ. ಇನ್ನು ಚಿಕ್ಕ ಮರಿಗಳಾಗಿರೋದ್ರಿಂದ ಈ ಥರ ಮಾಡಿ ಕೊಡಬೇಕು. ಇದನ್ನು ಮಾಡಿ ಹಾಲಾದರೂ ಹಾಕಿ ಕೊಡ್ಬೋದು ಅಥವಾ ಮೊಸರಾದರೂ ಹಾಕ್ಕೊಡ್ಬೋದು. ನಾನು ಹಾಲಲ್ಲಿ ಕೊಡೋಣ ಅಂದ್ಕೊಂಡಿದ್ದೀನಿ. ರಾಗಿ ಸರಿ ಮಾಡಿ ಕೊಟ್ಟಿದ್ದೆ, ತಿಂದಾಗಿದೆ. ತಿಂದ್ಬಿಟ್ಟು ನೋಡಿ ಇಬ್ಬರು ಮಲಗಿದ್ದಾರೆ. ನಾನು ಹಾಗೆ ಕೂತ್ಕೊಂಡಿದ್ದೆ, 5 ನಿಮಿಷ ಕೂತ್ಕೊಳ್ಳೋಣ ಅಂತ, ಅಷ್ಟರಲ್ಲಿ ಬಂದು ಮಲಗಿದ್ದಾರೆ. ನನ್ನ ಮೇಲೆ ಎದ್ದರೆ ಅವರು ನಿದ್ದೆಗೆ ಡಿಸ್ಟರ್ಬ್ ಆಗುತ್ತಲ್ಲ ಅಂದ್ಕೊಂಡು ಹಾಗೆ ನಾನು ಕೂತ್ಕೊಂಡಿದ್ದೀನಿ ಸ್ವಲ್ಪ ಹೊತ್ತು ಮಲಗಲಿ ಅಂತ.
ತೊಡೆ ಮೇಲೆ ನಿದ್ದೆ ಮಾಡಿಬಿಟ್ಟಿದ್ರು ನೋಡಿ. ಅವ್ರನ್ನ ಹಾಗೆ ಕರ್ಕೊಂಬಂದು ಮೆತ್ತಗೆ ಇಲ್ಲಿ ಮಲಗಿಸಿ ಒಂದು ಬೆಡ್ಶೀಟ್ ಥರ ಒದಿಸಿದ್ದೀನಿ. ಬೆಚ್ಚಗೆ ಮಲ್ಕೊಳ್ತಾರೆ. ನಿದ್ದೆ ತುಂಬ ಮಾಡ್ತವೆ ಸ್ನೇಹಿತರೆ. ಚಿಕ್ಕ ಮರಿಗಳಾಗಿರೋದ್ರಿಂದ ಒಂದು 3 ತಿಂಗಳವರೆಗೂ ಚೆನ್ನಾಗಿ ನಿದ್ದೆ ಮಾಡ್ತವೆ. ನೋಡಿ ಸ್ನೇಹಿತರೆ, ಇವತ್ತು ನಮ್ಮೂರಲ್ಲಿ ಮಳೆ ಬರ್ತಾ ಇದೆ. ಅಂತೂ ಇಂತೂ ತುಂಬ ದಿನಗಳಿಂದ ಎಲ್ಲ ರೈತರು ಕಾಯ್ತಾ ಇದ್ರು, ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತ. ಡೈಲಿ ಆಟ ಆಡಿಸ್ತಾ ಇತ್ತು ಮಳೆ. ಮೋಡ ಆಗೋದು ಮಳೆ ಬರ್ತಾ ಇರಲಿಲ್ಲ. ಇವತ್ತು ಕೊನೆಗೂ ಸ್ವಲ್ಪ ಮಳೆ ಬಂದಿದೆ. ತುಂಬ ಖುಷಿ ಆಯಿತು ಮಳೆ ಬಂದಿದ್ದರಿಂದ. ಇನ್ನೂ ಒಂದು 10 ದಿನ ಮಳೆ ಬಂದಿಲ್ಲ ಅಂದರೆ ಬರಗಾಲ ಪೀಡಿತ ಅಂದ್ಬಿಟ್ಟು ಗೌರ್ಮೆಂಟು ಬರಗಾಲ ಅಂತ ಘೋಷಣೆ ಮಾಡಬೇಕು ಅಂತ ಇತ್ತಂತೆ. ಕೊನೆಗೂ ಮಳೆ ಬಂತಲ್ಲ, ತುಂಬ ಖುಷಿ ಆಯಿತು. ನೀವೇ ನೋಡಿರ್ಬೋದು ನ್ಯೂಸಲ್ಲೆಲ್ಲ. KRS ಡ್ಯಾಮಲ್ಲಿ ಸಹ ನೀರಿರಲಿಲ್ಲ, ಕುಡಿಯೋದಕ್ಕೂ ನೀರಿಗೆ ಕಷ್ಟ ಆಗ್ತಾಯಿತ್ತು ಮಳೆ ಬಂದಿಲ್ಲ ಅಂದರೆ. ಈಗ ಮಳೆ ಬಂದಿದ್ದು ನೋಡಿ ತುಂಬ ಖುಷಿ ಆಯಿತು. ಮಳೆ ಇದ್ರೇ ನಾವೆಲ್ಲ ಜೀವನ ಮಾಡೋದಕ್ಕಾಗೋದು. ಮಳೆ ಇಲ್ಲ ಅಂದರೆ ಬೆಳೆ ಇಲ್ಲ, ಬೆಳೆ ಇಲ್ಲ ಅಂದರೆ ಈ ಪ್ರಪಂಚದಲ್ಲಿ ಪ್ರತಿಯೊಂದು ಮನುಷ್ಯ ಅಂತ ಅಷ್ಟೇ ಅಲ್ಲ, ಪ್ರತಿಯೊಂದು ಜೀವಿಗಳಿಗೂ ತುಂಬ ಕಷ್ಟ ಆಗುತ್ತೆ ಸ್ನೇಹಿತರೆ ಮಳೆ ಬಂದಿಲ್ಲ ಅಂದರೆ. ನೀವು ನೋಡ್ತಾ ಇರೋದು ಇವಾಗ ಹಾಸನ್ ಸ್ನೇಹಿತರೆ. ನಮ್ಮೂರು ಹಾಸನ್ ಅಂತ ಕೆಲವರಿಗೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ಹಾಗೆ ನಿಮ್ಮೂರಲ್ಲಿ ಮಳೆ ಬಂತ ಅಥವಾ ನಿಮ್ಮದು ಯಾವುದು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ. ನಿಮ್ಮೂರಲ್ಲಿ ಮಳೆ ಬರ್ತಾ ಇದೆಯಾ ಅಥವಾ ಬರ್ತಾ ಇಲ್ವಾ, ಬಂದ್ರೂ ಜಾಸ್ತಿ ಬರ್ತಾ ಇದೆಯಾ ಅಥವಾ ಕಡಿಮೆ ಬರ್ತಾ ಇದೆಯಾ ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ತಿಳಿಸಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ನಾನು ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಎಲ್ರಿಗೂ ಬಾಯ್, ನಮಸ್ಕಾರ.